ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅಥಣಿಯಲ್ಲಿ ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆ. ಕೊರೋನಾ ಮಹಾಮಾರಿ ರೋಗದ ಸಂಕಷ್ಟದ ಸಮಯದಲ್ಲಿ ತಮ್ಮ ಜೀವದ ಹಂಗು ತೊರೆದು ಕೆಲಸ ನಿರ್ವಹಿಸಿದ ಆಶಾ ಕಾರ್ಯಕರ್ತೆಯರ ಸೇವೆ ಅಮೂಲ್ಯವಾಗಿದ್ದು ಅವರ ವಿವಿಧ ಬೇಡಿಕೆ ಈಡೇರಿಸಲು ಸರ್ಕಾರ ಮೀನಮೇಷ ಎನಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಇವತ್ತಿನಿಂದ 42,000 ಆಶಾ ಕಾರ್ಯಕರ್ತೆಯರು ತಮ್ಮ ಕೆಲಸ ಸ್ಥಗಿತಗೊಳಿಸಿ ಬೀದಿಗಿಳಿಯುತ್ತಿದ್ದಾರೆ. ಅವರ ಬೇಡಿಕೆಗಳಾದ ಮಾಸಿಕ ಗೌರವಧನ 12,000 ರೂಪಾಯಿ ಹೆಚ್ಚಳ ಮಾಡುವುದು, ಆಶಾ ಕಾರ್ಯಕರ್ತೆಯರಿಗೆ ಸುರಕ್ಷಾ ಸಾಧನ ಕೊಡುವುದು, ಹಲ್ಲೆ ನಿಂದನೆಗೊಳಗಾದಾಗ ಕಠಿಣ ಕ್ರಮ ಜರುಗಿಸುವುದಲ್ಲದೆ ರಕ್ಷಣೆ ನೀಡಬೇಕು, ಹೀಗೆ ವಿವಿಧ ಬೇಡಿಕೆಗಳನ್ನು ಆಶಾ ಕಾರ್ಯಕರ್ತೆಯರು ಇಟ್ಟುಕೊಂಡಿದ್ದಾರೆ. ಇನ್ನು ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆ ಹೀಗೆ ಮುಂದುವರೆದರೆ ಕೊರೋನಾ ರೋಗ ಹತೋಟಿಗೆ ಬರಲು ಕಷ್ಟ ಸಾಧ್ಯ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗಲಿದೆ. ಸರ್ಕಾರಕ್ಕೆ 10 ಬಾರಿ ಮನವಿ ಮಾಡಿದರೂ ಸರ್ಕಾರ ಮಾತ್ರ ಕ್ಯಾರೆ ಎನ್ನುತ್ತಿಲ್ಲ. ಹೀಗಾಗಿ ಕಡಿಮೆ ಸಂಬಳದಲ್ಲಿ ಕೆಲಸ ನಿರ್ವಹಿಸುವ ನಾವು ಹೋರಾಟ ಮಾಡುವುದು ಅನಿವಾರ್ಯವಾಗಿದೆ ಎಂದು ಸುಜಾತ ಕಡಬಟ್ ಐಸಿಬಿ ಸುದ್ದಿವಾಹಿನಿಗೆ ತಿಳಿಸಿದರು. ಲೆಟ್ರ್ ಕೊಡೋಕಂತ ಬಂದಿದ್ದೀವಿ ಎಲ್ಲ ಆಶಾ ಕಾರ್ಯಕರ್ತರು. ಯಾಕಂತಂದ್ರೆ ನಾವು ಈಗ ಲೆಟ್ರ್ ಕೊಡಲಿಲ್ಲ ಅಂದ್ರೆ ಯಾರನ್ನ ಕೇಳಿ ಕೆಲಸ ಬಿಟ್ರ ಅಂತೇಳಿ ಕೇಳ್ಕೊಂತಾರ. ಯಾಕಂದ್ರೆ 6 ತಿಂಗಳ ಗಂಟೆ ನಾವು ವೇಟ್ ಮಾಡಿದ್ದೀವಿ, 6 ತಿಂಗಳು ಅವರೇನು ನಮಗೆ ಪೇಮೆಂಟ್ ಮಾಡಲಿಲ್ಲ. ಆದ್ರೆ 12,000 ರೂಪಾಯಿ ನಿಗದಿ ಮಾಡ್ಬೇಕಂತ ಹೇಳಿ ನಮ್ದು ಬೇಡಿಕೆ ಇದೆ. ಆ 12,000 ರೂಪಾಯಿ ಬೇಡಿಕೆ ಜೊತೆಗೆ ನಮಗೆ ಇನ್ನೂ ಕೆಲವೊಂದು ಹಲವಾರು ಬೇಡಿಕೆಗಳು ಇದ್ದಾವೆ. ಹಲವಾರು ಬೇಡಿಕೆಗಳನ್ನು ಸಾಮಗ್ರಿಗಳನ್ನು ನಮಗೆ ಇತ್ಯಾದಿಗಳನ್ನು ಎಲ್ಲ ಸಹ ಪೂರೈಸಬೇಕು. 12,000 ರೂಪಾಯಿ ಪೇಮೆಂಟ್ ನಮ್ಗೆ ಕೊಡ್ಬೇಕಂತೇಳಿ ನಮಗೇನ ಇದನ್ನ ಇದ್ರೊಳಗೆ ನಾವು ಸ್ಟ್ರೈಕ್ ಮಾಡ್ಬೇಕಂತೇಳಿ ನಮ್ಮದೇನು ಇದ್ದಿದ್ದಿಲ್ಲ. ಆದರೂ 12,000 ರೂಪಾಯಿ ಪೇಮೆಂಟ್ ಇನ್ನೂವರೆಗೆ ಅವ್ರು ಕೊಡಲಿಲ್ಲಲ್ಲ. ನಾವು ಜನಕ್ಕೆ ಎಲ್ಲ ಸೌಲಭ್ಯಗಳನ್ನು ಕೊಡ್ತೀವಿ, ಎಲ್ಲರಿಗೆ ನಮ್ಗೆ ತೊಂದರೆ ಬಂದಿತ್ತು. 12,000 ರೂಪಾಯಿ ಪೇಮೆಂಟ್ ನಮಗೆ ಬೇಕೇ ಬೇಕು. ಇಂಥದ್ರೊಳಗೆ ನಮಗೆ ಸಾಲಲ್ಲ, ಹೊಟ್ಟೆ ತುಂಬಲ್ಲ. ಏನು ನಾವು ಹೂ ಮಳೆ ಹಾಕಿ ಬೆನ್ ತಟ್ಟಿದ್ರೆ ನಮಗೇನು ಹೊಟ್ಟೆ ತುಂಬಲ್ಲ. 12,000 ರೂಪಾಯಿ ಪೇಮೆಂಟೇ ಬೇಕು ನಮಗೆ ಅಂತೇಳಿ ನಾವು ಮನವಿ ಕೊಟ್ಟು ಇದ್ರ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ನಾವು ನಾಳಿಂದ ನಾವು ಕೆಲಸ ಮೇಲೆ ಗೈರ್ ಹಾಜರು. 42,000 ರಾಜ್ಯಾದ್ಯಂತ ಜನ ಆಶಾ ಕಾರ್ಯಕರ್ತರು